ಬೇಕಂತ ಮನಸ್ಸಲ್ಲಿ ನಿಮ್ಗೆ ಇದ್ರೆ ಬರ್ತಕ್ಕಂಥ ಕ್ಯಾಂಡಿಡೇಟ್ ಒಂದು ಮಾತು ಒಂದು ವಿಷಯ ಹೇಳ್ತೀನಿ ನಿಮ್ಗೆ. ಮುಂದೆ ನೀವು ವಿಧಾನಸಭೆ ಗೆಲ್ಬೇಕು, ನಾವು ನಾಯಕರಾಗಬೇಕು, MP ಆಗ್ಬೇಕು, MLA ಆಗ್ಬೇಕು ಅಂತ ಮನಸ್ಸಲ್ಲಿದ್ರೆ ಬಂದು ಇವ್ರ ಹತ್ರ ದುಡಿರಿ. ಇವ್ರು ನೀವು ಕೈ ಹಿಡಿತಾರೆ. ಯಾವಾಗೋ ಶೋಕಿಗೋಸ್ಕರನೋ ಶಂಗೋರಿಗೋಸ್ಕರನೋ ಅಪ್ಪಕ್ಕೋಸ್ಕರ ಬಂದ್ಬಿಟ್ಟು ಅಲ್ಲಾಡ್ಸೋದು ನಮ್ಮವ್ರು ಕೈ ಹಿಡಿದಿಲ್ಲ. ಪ್ರತಿ ಕ್ಷಣ, ಪ್ರತಿ ಸಾವಲ್ಲೂ, ಪ್ರತಿ ಮದುವಲ್ಲೂ ನೀವಿದ್ದಾಗ ನನಗೇನು ಸಿಂಪತಿ ಆಯ್ತಾ ಇತ್ತು, ಎಲ್ರಿಗೂ ಹಂಗೆ ಆಗುತ್ತೆ. ಈ ಮುಳಬಾಗ ತಾಲೂಕಿನ ಒಂದು ಸಂತೆ ಇದ್ದಂಗೆ. ಯಾವಾಗ ಎಲೆಕ್ಷನ್ ಟೈಮಲ್ಲಿ ಬಂದ್ಬಿಡ್ತಾರೆ, ಒಂದು ಸುಮಾರು ಕ್ಯಾಂಡಿಡೇಟ್ ಬಂದ್ಬಿಡ್ತಾರೆ. ಅಲ್ಲ, ತಪ್ಪು ಇದು. ಮುಂದೆ ನಾಯಕನಾಗಬೇಕಾದ್ರೆ ನಾಯಕನ ಗುಣಲಕ್ಷಣ ಬರಬೇಕಾಗುತ್ತೆ. ಇವತ್ತು ಪ್ರತಿ ಕ್ಷಣ, ಪ್ರತಿ ಮನೆಯಲ್ಲಿ, ಪ್ರತಿ ಸಾವಲ್ಲಿ, ಪ್ರತಿ ಮದುವೆಯಲ್ಲಿ, ಪ್ರತಿ ಮಕ್ಕಳಲ್ಲಿ ನಾಯಕನಾಗಬೇಕಂದ್ರೆ ನಮ್ಮ ದುಡಿಮೆ ಇಂಪಾರ್ಟೆಂಟು, ನಮ್ಮ ನಾಯಕತ್ವ ಇಂಪಾರ್ಟೆಂಟು, ನಾವು ಕೂಡ ಸಾಕು ಬಯಸ್ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಸೊ ಮುಂದಿನ ದಿವಸ ಎಲ್ಲರೂ ಒಳ್ಳೇದಾಗ್ಲಿ, ಸರ್ವೇ ಜನ ಸುಖಭವಂತು, ಇಡೀ ಮುಳಬಾಗ ತಾಲೂಕು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಸಂದರ್ಭಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ ನಗರಸಭಾ ಸದಸ್ಯರಿಗೆ ನಾನು ತಲವಾಗಿ ನಮಸ್ಕರಿಸ ಒಳ್ಳೇದಾಗ್ಲಿ ಅಂತ ಬಯಸ ಮಾತು ಮುಗಿಸ್ತಾ ಇದ್ರಿ. ಜೈ ಕರ್ನಾಟಕ ಮಾತೆ. ಯಾರೇ ಅಧಿಕಾರ ಬೇಕಂತ ಮನಸ್ಸಲ್ಲಿ ನಿಮ್ಗೆ ಇದ್ರೆ ಬರ್ತಕ್ಕಂಥ ಕ್ಯಾಂಡಿಡೇಟ್ ಒಂದು ಮಾತು ಒಂದು ವಿಷಯ ಹೇಳ್ತೀನಿ ನಿಮ್ಗೆ. ಮುಂದೆ ನೀವು ವಿಧಾನಸಭೆ ಗೆಲ್ಬೇಕು, ನಾವು ನಾಯಕರಾಗಬೇಕು, MP ಆಗ್ಬೇಕು, MLA ಆಗ್ಬೇಕು ಅಂತ ಮನಸ್ಸಲ್ಲಿದ್ರೆ ಬಂದು ಇವ್ರ ಹತ್ರ ದುಡಿರಿ. ಇವ್ರು ನೀವು ಕೈ ಹಿಡಿತಾರೆ. ಯಾವಾಗೋ ಶೋಕಿಗೋಸ್ಕರನೋ ಶಂಗೋರಿಗೋಸ್ಕರನೋ ಅಪ್ಪಕ್ಕೋಸ್ಕರ ಬಂದ್ಬಿಟ್ಟು ಅಲ್ಲಾಡ್ಸೋದು ನಮ್ಮವ್ರು ಕೈ ಹಿಡಿದಿಲ್ಲ. ಪ್ರತಿ ಕ್ಷಣ, ಪ್ರತಿ ಸಾವಲ್ಲೂ, ಪ್ರತಿ ಮದುವಲ್ಲೂ ನೀವಿದ್ದಾಗ ನನಗೇನು ಸಿಂಪತಿ ಆಯ್ತಾ ಇತ್ತು, ಎಲ್ರಿಗೂ ಹಂಗೆ ಆಗುತ್ತೆ. ಈ ಮುಳಬಾಗ ತಾಲೂಕಿನ ಒಂದು ಸಂತೆ ಇದ್ದಂಗೆ. ಯಾವಾಗ ಎಲೆಕ್ಷನ್ ಟೈಮಲ್ಲಿ ಬಂದ್ಬಿಡ್ತಾರೆ, ಒಂದು ಸುಮಾರು ಕ್ಯಾಂಡಿಡೇಟ್ ಬಂದ್ಬಿಡ್ತಾರೆ. ಅಲ್ಲ, ತಪ್ಪು ಇದು. ಮುಂದೆ ನಾಯಕನಾಗಬೇಕಾದ್ರೆ ನಾಯಕನ ಗುಣಲಕ್ಷಣ ಬರಬೇಕಾಗುತ್ತೆ. ಇವತ್ತು ಪ್ರತಿ ಕ್ಷಣ, ಪ್ರತಿ ಮನೆಯಲ್ಲಿ, ಪ್ರತಿ ಸಾವಲ್ಲಿ, ಪ್ರತಿ ಮದುವೆಯಲ್ಲಿ, ಪ್ರತಿ ಮಕ್ಕಳಲ್ಲಿ ನಾಯಕನಾಗಬೇಕಂದ್ರೆ ನಮ್ಮ ದುಡಿಮೆ ಇಂಪಾರ್ಟೆಂಟು, ನಮ್ಮ ನಾಯಕತ್ವ ಇಂಪಾರ್ಟೆಂಟು, ನಾವು ಕೂಡ ಸಾಕು ಬಯಸ್ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಸೊ ಮುಂದಿನ ದಿವಸ ಎಲ್ಲರೂ ಒಳ್ಳೇದಾಗ್ಲಿ, ಸರ್ವೇ ಜನ ಸುಖಭವಂತು, ಇಡೀ ಮುಳಬಾಗ ತಾಲೂಕು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಸಂದರ್ಭಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ ನಗರಸಭಾ ಸದಸ್ಯರಿಗೆ ನಾನು ತಲವಾಗಿ ನಮಸ್ಕರಿಸ ಒಳ್ಳೇದಾಗ್ಲಿ ಅಂತ ಬಯಸ ಮಾತು ಮುಗಿಸ್ತಾ ಇದ್ರಿ. ಜೈ ಕರ್ನಾಟಕ ಮಾತೆ.